ನಮ್ಮ ಸುತ್ತಮುತ್ತ ಬೆಳೆಯುವ ಗಿಡ ಮರಗಳು ಒಂದಲ್ಲ ಒಂದು ಕಾರಣಕ್ಕೆ ಉಪಯುಕ್ತವೆ. ಆಗಿನ ಕಾಲದಲ್ಲಿ ಜ್ವರ, ಕೆಮ್ಮು, ನೆಗಡಿ, ಜಾಂಡಿಸ್ನಂತಹ ಕಾಯಿಲೆಗಳಿಗೆ ಹಿತ್ತಲ ಗಿಡಗಳಲ್ಲೇ ಔಷಧಿ ಮಾಡಿಕೊಳ್ಳುತ್ತಿದ್ರು. ಅಷ್ಟೇ ಅಲ್ಲ, ಡೆಂಗ್ಯೂ ಜ್ವರ ಕಾಣಿಸಿಕೊಂಡಾಗ ಪಪ್ಪಾಯಿಗೆ ಗುಣಪಡಿಸುವ ಶಕ್ತಿ ಇದೆ ಎಂಬುದು ಗೊತ್ತಾಯಿತು. H1N ಬಂದಾಗ ಅಮೃತ ಬಳ್ಳಿಯ ಉಪಯುಕ್ತತೆ ಗೊತ್ತಾಯಿತು. ಪರಿಣಾಮ ಇವುಗಳಿಗೆ ಬೇಡಿಕೆ ಹೆಚ್ಚಾಯಿತು ಎಂಬುದರಲ್ಲಿ ಎರಡು ಮಾತಿಲ್ಲ. ಇದೀಗ ಕ್ಯಾನ್ಸರ್ ಮಹಾಮಾರಿಗೂ ಗಿಡಮೂಲಿಕೆಯ ಔಷಧಿ ಸಿಕ್ಕಿದೆ. ರಾಮಫಲ ಸೀತಾಫಲದಂತೆ ಹನುಮಫಲವೂ ಇದೆ. ಈ ಹಣ್ಣಿನಲ್ಲಿ ಕ್ಯಾನ್ಸರ್ ಗುಣಪಡಿಸುವ ಶಕ್ತಿ ಇದೆ ಎನ್ನಲಾಗಿದೆ. ಈ ಹಣ್ಣು ಕ್ಯಾನ್ಸರ್ಗೆ ರಾಮಬಾಣವಾಗಿದೆ. ಈ ಹಣ್ಣನ್ನ ಚಾಮರಾಜನಗರದ ಹೆಗ್ಗವಾಡಿಪುರ ಗ್ರಾಮದಲ್ಲಿ ವಾಸವಾಗಿರುವ ಪ್ರಗತಿಪರ ರೈತ ಮಹೇಶ್ ಕುಮಾರ್ ಎಂಬುವರು ಬೆಳೆದಿದ್ದಾರೆ. ಇಷ್ಟಕ್ಕೂ ಅವರಿಗೆ ಇದು ಹನುಮಫಲ ಎಂಬ ಬಗ್ಗೆ ಅರಿವೂ ಇರಲಿಲ್ಲವಂತೆ. ಕಾರಣ, ಕೆಲ ವರ್ಷಗಳ ಹಿಂದೆ ಅಮೆರಿಕದಲ್ಲಿ ಅಂತಾರಾಷ್ಟ್ರೀಯ ಬೀಜ ವಿನಿಮಯ ಕಾರ್ಯಕ್ರಮಕ್ಕೆ ಹೋಗಿದ್ದ ವೇಳೆ ಅಲ್ಲಿ ಹನುಮಫಲದ ಬೀಜ ಸಿಕ್ಕಿತ್ತಂತೆ. ಅದನ್ನ ಬೆಳೆಸಿ ಅದು ಕಾಯಿ ಬಿಟ್ಟಿತ್ತಾದರೂ ಅವರಿಗೆ ಅದು ಯಾವ ಹಣ್ಣು ಎಂಬುದು ಗೊತ್ತಾಗಲಿಲ್ಲವಂತೆ. ಇದನ್ನು ನೋಡಿದವರು ಹನುಮಫಲ ಎಂದ ಬಳಿಕ ಗೊತ್ತಾಯಿತಂತೆ. ಹನುಮಫಲ ಆಯುರ್ವೇದ ಗುಣಗಳನ್ನು ಹೊಂದಿದ್ದು ಕ್ಯಾನ್ಸರ್ಗೆ ರಾಮಬಾಣವಾಗಿದೆ ಎಂದು ತಿಳಿದ ಹಲವರು ಮಹೇಶ್ ಕುಮಾರ್ ಅವರ ಬಳಿಕೆ ಬಂದು ಅದರ ಎಲೆ, ಹಣ್ಣನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಹನುಮಫಲವನ್ನು ಪಡೆದ ಅದೆಷ್ಟೋ ಮಂದಿ ಕ್ಯಾನ್ಸರ್ನಿಂದ ಗುಣಮುಕ್ತರಾಗುತ್ತಿದ್ದಾರೆ. ಅಲ್ಲದೆ ಆ ಸಂಜೀವಿನಿಯನ್ನು ತಮ್ಮ ಕಡೆಯ ರೋಗಿಗಳಿಗೆ ನೀಡುವಂತೆ ಸರ್ಕಾರದ ಸಚಿವರು, ಶಾಸಕರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ತಮ್ಮ ಇಲಾಖೆಯ ಲೆಟರ್ ಹೆಡ್ ಇರುವ ಪತ್ರದ ಮೂಲಕ ಅಲ್ಲಿಗೆ ಕಳುಹಿಸಿದ್ದಾರೆ. ಮಹೇಶ್ ಕುಮಾರ್ ಅವರು ಪ್ರತಿ ಕ್ಯಾನ್ಸರ್ ರೋಗಿಯೊಬ್ಬರಿಗೆ ಹನುಮಫಲದ 16 ಎಲೆಗಳನ್ನು ನೀಡುತ್ತಾರೆ. ಅದನ್ನ 4 ಲೀಟರ್ ನೀರಿನೊಂದಿಗೆ ಚೆನ್ನಾಗಿ ಕುದಿಸಿ ಅದು 1 ಲೀಟರ್ಗೆ ಇಳಿಯುವಂತೆ ನೋಡಿಕೊಳ್ಳಬೇಕು. ಆ 1 ಲೀಟರ್ನಷ್ಟು ಕಷಾಯವನ್ನ ಬೆಳಗ್ಗೆ ಮತ್ತು ರಾತ್ರಿ ಆಹಾರ ಸೇವನೆಗೂ ಮುನ್ನ 50 ಮಿಲಿಯಷ್ಟು ಸೇವಿಸಬೇಕು. 10 ದಿನಗಳ ಕೋರ್ಸ್ ಅವಧಿಯಲ್ಲಿ ಉಪ್ಪು, ಹುಳಿ, ಖಾರವನ್ನು ಸಾಧ್ಯವಾದಷ್ಟು ನಿಯಂತ್ರಿಸಬೇಕು. ಜೊತೆಗೆ ವಾಯುವಿಹಾರ ಅಥವಾ ಲಘು ವ್ಯಾಯಾಮವನ್ನು ತಪ್ಪದೇ ಮಾಡಿದರೆ 2 ಕಿಮೋಥೆರಪಿಗಿಂತಲೂ ಉತ್ತಮವಾಗಿ ಈ ಹನುಮಫಲ ಎಲೆಗಳ ಕಷಾಯ ಕೆಲಸ ಮಾಡಲಿದೆ ಎನ್ನುತ್ತಾರೆ ರೈತ ಮಹೇಶ್ ಕುಮಾರ್. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಕರ್ನಾಟಕದಿಂದ 5 ಜನ ಚುಕ್ಕಿ ನಂಜುಂಡಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವ ರೈತ ಸಂಘಟನೆಗೆ ಹೋಗಿದ್ನು. ಅಲ್ಲಿ ಹೋಗಿದಾಗ ಅಲ್ಲಿ 160 ದೇಶದ ಕಾನ್ಫರೆನ್ಸು. ಆ ಕಾನ್ಫರೆನ್ಸ್ನಲ್ಲಿ ನಾವು ಬೀಜ ವಿನಿಮಯ ಮಾಡ್ಕೋತೀವಿ. ನಾವು ಬೀಜ ವಿನಿಮಯ ಮಾಡ್ಕೊಳ್ಳಾಗ ನಾನು ಕೂಡ ನಮ್ಮ ದೇಶದ ಸ್ಥಳೀಯ ಬೀಜಗಳನ್ನ ತಗೊಂಡೋಗಿದ್ದೆ. ಬಿ ಆರ್ ಇಲ್ಸು, ಎಮ್ ಎಮ್ ಇಲ್ಸು, ಎಲ್ಲೆಲ್ಲ ಎಲ್ಲ ಕಡೆ ಇಲ್ದದು ನಮ್ಮಲ್ಲಿದ್ದದು ಎಲ್ಲ ತಗೊಂಡೋಗಿ ಅವ್ರಿಗೆ ನಾವು ಬೀಜ ಸೀಡ್ಸ್ ಎಕ್ಸ್ಚೇಂಜು ಅದು ಮಾಡಿದ್ನು. ಅದರಲ್ಲಿ ನಮಗೆ ಈ ಸೀಡ್ಸು ದೊರೆತಿತ್ತು. 2008 ಒಬ್ಬರು ಸಾಧುಗಳು ಬಂದು ಇಲ್ಲಿ ಕೂತಿದ್ರು, ಮಾತಾಡ್ತಾ ಹಂಗಂಗೆ ಏನೋ ವಿಚಾರ ಬಂತು, ಎಲ್ಲಿ ತಂದ್ರಿ ಈ ಮರನ, ಏನು ಎತ್ತಲ ಅಂದರು. ಸರ್ ಹಿಂಗೆ ಮರ ಅಲ್ಲ, ಈ ಥರ ಹೋಗಿದ್ದು ಕಾನ್ಫರೆನ್ಸ್ ಸಿಕ್ಕಿತ್ತು, ಅದು ತಂದಿದ್ನು ಅಂತ ಈ ಥರ ವಿಚಾರ ಅವ್ರಿಗೆ ಮನದಟ್ಟು ಮಾಡೋಕೆ ಹೇಳಿದ್ನು. ಇದು ಔಷಧಿ ಗಿಡ ಅಂತ ಬೆಳೆಸ್ತೀವಿ. ಅದರಲ್ಲಿ ಪೋರ್ಚುಗೀಸು, ಸ್ಪ್ಯಾನಿಸು, ಇಂಗ್ಲೀಷು, ಹಿಂದಿ, ಮಲಯಾಳಂ ಕಡೆ ಎಲ್ಲ ಭಾಷೆಲ್ಲೂ ಮಾತಾಡ್ರೆ ಅವ್ರು ಸೀಡ್ಸ್ ಕೊಟ್ಟಾಗ ಸರಿಯಾಗಿ ನಮ್ಗೆ ಮಾಹಿತಿ ಇಲ್ಲ, ಒಟ್ಲೆ ಇದನ್ನ ಬೆಳೆಸ್ತಾ ಇದ್ದೀವಿ ಔಷಧಿ ಗಿಡ ಅಂತ ಹೇಳಿದೆ. ಅದಕ್ಕೆ ಅವರು ಖಂಡಿತ ಔಷಧಿ ಗಿಡನೇ, ಇದು ನೀವು ಇದನ್ನು ಇಂತಿಂಥ ಕಾಯಿಲೆಗಳಿಗೆ ಆಗ್ತದೆ, ಇದು ಇದನ್ನು ಇಂತಿಂಥ ಪ್ರಮಾಣದಲ್ಲಿ ಹಿಂಗೆ ಹಿಂಗೆ ಹಾಕಿ ಕೊಡಿ ನೀವು ಅಂತ ಅವರು ನಮಗೆ ಒಂದಟ್ಟು ಮಾಡಿಕೊಟ್ರು. ಅದನ್ನ 2008 ನಾನು ಅದನ್ನ ನಿಧಾನಕ್ಕೆ ಏನು ಬೆಳೆಣಿಕೆ ಅಷ್ಟು ಜನ ಎಲ್ಲೇ ಮಧ್ಯೆ ಕೊಟ್ಕೊಂಡು ಬಂದೆ. ಈಗ ಒಟ್ಲೆ ಹೆಚ್ಚಿನ ಮಟ್ಟದಲ್ಲಿ ಈಗ ಜನ ಬಂದು ನಾವು 50,000 ಜಾಸ್ತಿ ಜನಕ್ಕೀಗ ನಾವು ಔಷಧಿ ಕೊಟ್ಟಿದ್ದೀವಿ. ಹೆಚ್ಚು ಕಮ್ಮಿ ಭಾಳ ಸೀರಿಯಸ್ಸು ನಮ್ಮ ತಂಗ ಬರೋರೆಲ್ಲವೇ ಡಾಕ್ಟ್ರು ಬದುಕಲ್ಲ, ಇನ್ನೂ ಆಗಲ್ಲ, ಇನ್ನು ಒಂದು 6 ತಿಂಗ 1 ತಿಂಗ 2 ತಿಂಗ ನೋಡ್ಕೊಳ್ಳಿ, ಇದ್ದದ್ದು ನೀವು ಏನೋ ಮನೇಲೆ ನೋಡ್ಕೊಳ್ಳಿ, ಇನ್ನೇನು ನಾವು ಟ್ರೀಟ್ ಮಾಡೋ ಶಕ್ತಿ ನಮ್ಮಲ್ಲಿಲ್ಲ ಅಂದವರೇ ನಮ್ಮ ತಂಗ 30,000 ಹೆಚ್ಚಿನ ನನಗೆ ತಿಳಿಮಟ್ಟಕ್ಕೆ ಬಂದವರೆ ಬಂದು ಭಾಳ ಎಷ್ಟೋ ಬೇಕಾದಷ್ಟು ಗುಣಮುಖ ಆಗರೆ. ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಮೈಸೂರಿನ ಸೆಸ್ಕಾಂನ ಇ ಚಿಕ್ಕಸಿದ್ದೇಗೌಡ ಅವರ ತಾಯಿಯವರಿಗೆ ಹನುಮಫಲದ ಎಲೆಯ ಕಷಾಯವನ್ನು ಕುಡಿಸಿದ ಪರಿಣಾಮ ಈಗ ಎಂದಿನಂತೆ ಲವಲವಿಕೆಯಿಂದ ಬದುಕಿದ್ದಾರೆ.
ಹನುಮಫಲದ ಪರಿಣಾಮಕಾರಿ ಕೆಲಸಕ್ಕೆ ಇವರು ಉತ್ತಮ ಉದಾಹರಣೆಯಾಗಿದ್ದಾರೆ. ಅಲ್ಲದೆ ಅಲ್ಲಿಗೆ ಬರುವವರು ಸಹ ಇದೇ ಮಾತನ್ನ ಹೇಳ್ತಾರೆ. ನಾವೊಂದು ಮೂರು ಕೆಮ ಕೊಟ್ಟಿದ್ದ 20 ದಿವಸಕ್ಕೆ 20 ದಿವಸ 21 ದಿವಸ ಸೈಕಲ್ಗೆ. ಆಮೇಲೆ ತಮ್ಮ ಹೆಸರನ್ನ ಹೇಳಿದ್ರ ಯಾರೋ ನಮ್ಮ ಪರಿಚಯ ಇದ್ದಾರೊಬ್ರು ಮಹೇಶ್ ಕುಮಾರ್ ಅವರು ಇದಾರೆ, ಹಿಂಗೆ ಸಂತೆಮರಳ್ಳಿ ಹತ್ರ ಗೋಡೆಪುರ ಒಂದ್ಸಲ ಹೋಗಿ ಭೇಟಿ ಮಾಡಿ ಅಂದ್ರು. ಅವ್ರ ಹೇಳದ್ಮೇಲೆ ತಮ್ಮನ್ನ ಬಂದು ನಾವು ಒಂದ್ಸಲ ಭೇಟಿ ಮಾಡ್ದು. ಕೀಮೋ ಕೊಟ್ಟಾಗಂತೂ ಭಾಳ ಒಂದು 15 ದಿವಸ ಭಾಳ ಕಷ್ಟಪಟ್ಟು ಸ್ವಲ್ಪ ಮನೆ ಹತ್ರ ಕೂತ್ಕೊಳ್ಳೋದು ಅಲ್ಲೇ ಮನೆ ಹತ್ರ ಓಡಾಡೋದು ಅಷ್ಟೇ ಮಾಡ್ತಾ ಇದ್ರು. ಭಾಳ ಊಟ ಮಾಡೋಕ್ಕೂ ಕಷ್ಟ ಆಗೋದು, ನಾವು ಊಟನೂ ಮಾಡಕ್ ಆಗ್ತಾ ಇರಲಿಲ್ಲ ಸರಿಯಾಗಿ. ಅವ್ರಿಗೆ ಮೂರು ಕೀಮೋನ ಕೊಡಿಸಿದ್ದು. ಆಮೇಲೆ ತಮ್ಮನ್ನ ಭೇಟಿ ಮಾಡಿದ್ಮೇಲೆ ತಾವು ಪುಸ್ತಕ ಎಲ್ಲ ತೋರಿಸಿ ಎಲ್ಲ ಹೇಳಿದ್ಮೇಲೆ ಇದನ್ನ ನಿಲ್ಸಿ ಕೊಡೋದು ಬೇಡ, ಫಸ್ಟ್ ಇದನ್ನ ಸ್ಟಾರ್ಟ್ ಮಾಡಿ ಒಂದೆರಡು ಕೋರ್ಸ್ ನೋಡಿ ಆಮೇಲೆ ಬೇಕಾದ್ರೆ ನೀವು ಡಿಸೈಡ್ ಮಾಡೋರಂತ ತಾವು ಹೇಳೇ ಕೀಮೋ ಬೇಡ ಅಂತ ನಿಲ್ಸಿದ್ರು. ನಾಲ್ಕನೇ ಕೀಮೋ ನಾವು ಕೊಡ್ಸೋಕ್ಕೆ ಹೋಗ್ಲಿಲ್ಲ. ನಿಮ್ಮ ಔಷಧಿನ ತಗೊಂಡು ಕೊಟ್ಟದ್ಮೇಲೆ ಅದು ಕೊಟ್ಟು ಒಂದು 10 ಡೇಸ್ ಮೇಲೆ ಪರವಾಗಿಲ್ಲ, ಒಂದು ಸ್ವಲ್ಪ ರಿಕವರಿ ಆಗಿ ಫಸ್ಟ್ ಒಂದು ಮನೆಯಿಂದ ಒಂದು 500 ಮೀಟರ್ ವಾಕ್ ಮಾಡೋರು. ಆಮೇಲೆ ಈಗ ನಮ್ಮ ಮನೆಗೂ ಜಮೀನಿಗೂ 1.5 ಕಿಲೋಮೀಟರ್ ಆಗುತ್ತೆ. ಈ ಕಡೆಯಿಂದ 1.5 ಕಿಲೋಮೀಟರ್, ಆ ಕಡೆಯಿಂದ 1.5 ಕಿಲೋಮೀಟರ್, ಅಲ್ಲೊಂದು 500 ಮೀಟರ್, ಎಲ್ಲ ಒಂದು 4 ಕಿಲೋಮೀಟರ್ ಗಟ್ಟಲೆ ಡೈಲಿ ವಾಕ್ ಮಾಡ್ತಾರೆ. ಬಹಳ ಅನುಕೂಲ ಆಯ್ತು ಸರ್, ನಿಮ್ಮ ಔಷಧಿ ತಗೊಂಡ್ಮೇಲಂತೂ ಬಹಳ ಅನುಕೂಲ ಆಯ್ತು. ಸದ್ಯ ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳದಿಂದ ಜನರು ಇಲ್ಲಿಗೆ ಬಂದು ಹನುಮಫಲದ ಎಲೆಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಅಂತೂ ಹನುಮಫಲ ಆರೋಗ್ಯಕ್ಕೆ ದಿವ್ಯ ಔಷಧ ಎಂಬುದು ಸಾಬೀತಾಗಿದೆ. ಚಾಮರಾಜನಗರದಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಹಸಿರು ಸೇನೆಯ ಮುಖಂಡ ಮಹೇಶ್ ಕುಮಾರ್ ಅವರ ಹಿತ್ತಲಿನಲ್ಲಿ ಬೆಳೆದಿರುವ ಹನುಮಫಲ ಅಕ್ಷರಶಃ ಸಂಜೀವಿನಿಯಾಗಿದ್ದು ಬಡವರ ಪಾಲಿನ ಆಶಾಕಿರಣವಾಗಿದೆ. ಕ್ಯಾಮರಾಮನ್ ದಿವಾಕರ್ ಜೊತೆ ಸುಂದರ್, ಡೆಮಾಕ್ರೆಟಿಕ್ ಟಿವಿ, ಚಾಮರಾಜನಗರ.